ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸಂಜನಾ ರಾಮನಗೌಡ ಬಿರಾದಾರ್. ನಾನು ಇವತ್ತು ಕನ್ನಡಮ್ಮನ ಹರಕೆ ಪದ್ಯ ಹಾಡುತ್ತಿದ್ದೇನೆ. ಎಷ್ಟು ಸುಂದರವಾಗಿದೆ ಈ ಪದ್ಯ ನೋಡಿ, ಹಾಡೋಣ. ಪಾಠ 1, ಕನ್ನಡಮ್ಮನ ಹರಕೆ ಪದ್ಯ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಮೊಳೆಯ ಹಾಲೆಂತಂತೆ ಸವಿಜೇನು ಬಾಯಿಗೆ, ತಾಯಿಯ ಅಪ್ಪುಗೆ ಅಂತೆ ಬಲ ಸೊಗಸು ಮೈಗೆ. ಗುರುವಿನೊಳ ನುಡಿಯಂತೆ ಶ್ರೇಯಸ್ಸು ಬಾಳಿಗೆ, ತಾಯಿ ನುಡಿಗೆ ದುಡಿದು ಮಡಿ ಈ ಪರಂಗಳಿಗೆ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಹೋರಾಡು ಕನ್ನಡಕ್ಕೆ ಕಲಿಯಾಗಿರನ್ನ. ಇದನ್ನು ಬರೆದವರು ಯಾರು? ಕುವೆಂಪು. ಕಂದ ಕಲಿತರೆ ಕನ್ನಡವ ಎಂದೆಂದಿಗೂ ಮುನ್ನಡೆದ. ಪದಗಳ ಅರ್ಥ: ಕಾಪಾಡು, ರಕ್ಷಿಸು, ಪೋಷಿಸು. ದುಡಿ, ಕೆಲಸ ಮಾಡು, ಶ್ರಮ ಪಡು. ಬೇಡು, ಕೇಳು, ಯಾಚಿಸು. ಮಡಿ, ಸಾವು ಮರಣ ಹೊಂದು. ಶ್ರೇಯಸ್ಸು, ಏಳಿಗೆ, ಅಭಿವೃದ್ಧಿ. ಹೋರಾಡು, ಶನಿಸು, ಹೋರಾಟ ಮಾಡು. ಅಪ್ಪುಗೆ, ಆಲಿಂಗನ. ಕಲಿ, ವೀರ ಶೂರ. ಸವಿ, ರುಚಿ. ಟಿಪ್ಪಣಿ: ಇಹಪರ, ಲೌಕಿಕ ಅಲೌಕಿಕ ಬದುಕು, ಈ ಲೋಕ ಪರಲೋಕ. ಜೋಗುಳ: ಮಕ್ಕಳನ್ನು ಮಲಗಿಸುವಾಗ ಹಾಡುವ ಪದ ಲಾಲಿ ಹಾಡು. ತಾಯಿ ನುಡಿ, ತಾಯಿ ಮಾತು, ಮಾತೃಭ್ಯಾಸ ಮನೆ ಮಾಡು. ದಮ್ಮಯ್ಯ: ದಿನತೆಯಿಂದ ಬೇಡುವುದು. ಅಭ್ಯಾಸ: ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಹೆತ್ತ ತಾಯಿಯನ್ನು ಮರೆತಂತೆ. ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಕನ್ನಡದ ಕಂದ ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು. ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕನ್ನಡ ನುಡಿಯ ಸೊಗಸನ್ನು ತಾಯಿ ಎದೆಹಾಲಿಗೆ ಹಾಗೂ ಆಕೆಯ ಅಪ್ಪುಗೆಯಿಂದ ಉಂಟಾಗುವ ಆನಂದಕ್ಕೆ ಹೋಲಿಸಲಾಗಿದೆ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ. ಕನ್ನಡಕ್ಕೆ ಕನ್ನಡದ ಕಂದ, ಮರೆತೆಯಾದರೆ ಟಿಮ್ ಟಿಮ್ ಮರೆತಂತೆ ನನ್ನ. ಅಯ್ಯೋ ಮೊಲೆಯ ಹಾಲೆಂತಂತೆ ಟಿಮ್ ಟಿಮ್ ಬಾಯಿಗೆ ಸವಿಜೇನು. ಹೋರಾಡು ಕನ್ನಡಕ್ಕೆ ಟಿಮ್ ಟಿಮ್ ರನ್ನ, ಕಲಿಯಾಗಿರನ್ನ. ಪದ್ಯದಲ್ಲಿ ಬಿಟ್ಟಿರೋ ಮುಂದಿನ ಸಾಲುಗಳನ್ನು ಬರೆಯಿರಿ. ದಮ್ಮಯ್ಯ ಕಂದೆ ಟಿಮ್ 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 ಮರೆಯದಿರು ಚಿನ್ನ. ಆನ್ಸರ್ ಈಸ್ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಟಿಮ್ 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 ಕಲಿಯಾಗಿರನ್ನ, ಮರೆತಂತೆ ನನ್ನ. ಹೋರಾಡು ಕನ್ನಡಕ್ಕೆ ಕಲಿಯಾಗಿರನ್ನ. ಅಭ್ಯಾಸ ಚಟುವಟಿಕೆ: ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಬರೆಯಿರಿ. ಮಾದರಿ: ದಮ್ಮಯ್ಯ ಕಂದಯ್ಯ. ಹೋರಾಡು ಕಾಪಾಡು. ಬಾಯಿಗೆ ಮೈಗೆ, ಬಾಳಿಗೆ ಏಳಿಗೆ, ಚಿನ್ನ ರನ್ನ. ಕೊಟ್ಟಿರುವ ಪದಗಳಲ್ಲಿ ಬರೆಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ. ಊರಾಡು, ಹೋರಾಡು. ಆನ್ಸರ್ ಈಸ್ ಹೋರಾಡು. ಹರಕೆ ಅರಕೆ. ಆನ್ಸರ್ ಈಸ್ ಹರಕೆ. ಆನಂದ ಆನಂದ. ಆನ್ಸರ್ ಈಸ್ ಆನಂದ. ಅಯ್ಯೋ ಅಯ್ಯೋ. ಆನ್ಸರ್ ಈಸ್ ಅಯ್ಯೋ. ಹಾಲು ಹಾಲು. ಆನ್ಸರ್ ಈಸ್ ಹಾಲು. ಅಪ್ಪುಗೆ ಹಪ್ಪುಗೆ. ಆನ್ಸರ್ ಈಸ್ ಅಪ್ಪುಗೆ. ಇದನ್ನು ನೋಡಿ, ಕೊಟ್ಟಿರುವ ಸಾಲುಗಳನ್ನು ವೇಗವಾಗಿ ಉಚ್ಚರಿಸಿ. ಟಗರಿಗೆ ತರಗು ತಂದು ಹಾಕು. ತರೀಕೆರೆ ಏರಿ ಮೇಲೆ ಮುರುಕರಿ ಕುರಿಮರಿ. ಕಪ್ಪು ಕುಂಕುಮ ಕೆಂಪು ಕುಂಕುಮ. ಕಾಗೆ ಪುಕ್ಕ ಗುಬ್ಬೆ ಪುಕ್ಕ. ಪದ್ಯದಲ್ಲಿ ನೀವು ಇಷ್ಟಪಡುವ 4 ಸಾಲುಗಳನ್ನು ಬರೆಯಿರಿ. ಗುರುವಿನೊಳ ನುಡಿಯಂತೆ ಶ್ರೇಯಸ್ಸು ಬಾಳಿಗೆ, ತಾಯಿ ನುಡಿಗೆ ದುಡಿದು ಮಡಿ ಈ ಪರಂಗಳಿಗೆ. ಜಾಣಮರಿ:
ನಿನಗೆ ಕಂಠಪಾಠ ಮಾಡಿದ ಪದ್ಯವನ್ನು ನಿನ್ನಿಂದ ರಾಗದಲ್ಲಿ ಹಾಡುವ ಸಾಮರ್ಥ್ಯವನ್ನು ಪಡೆದಿರುವೆಯಲ್ಲವೇ? ಧನ್ಯವಾದಗಳು.